ಹಾಯ್ ಫ್ರೆಂಡ್ಸ್, ಜೋಸ್ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ರುಚಿಕರವಾದ ಅಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ಪಾಯಸ ಮಾಡುವಾಗ ಯಾವಾಗಲೂ ತಿಕ್ಕಿರೋ ಹಾಲು ತಗೊಂಡ್ರೆ ಪಾಯಸ ಟೇಸ್ಟಾಗಿ ಬರುತ್ತೆ. ಹಾಲು ಉಕ್ಕಿ ಬರಬೇಕಾದ್ರೆ ಸ್ಲೋ ಮಾಡಿಬಿಟ್ಟು ಅದಕ್ಕೆ 5 ಟೇಬಲ್ ಸ್ಪೂನ್ ಜೀರಾ ರೈಸ್ ಅಥವಾ ಬಾಸ್ಮತಿ ರೈಸ್ನ ಆ್ಯಡ್ ಮಾಡಿ, ನೀರೆಲ್ಲ ತೆಗೆದ್ಬಿಟ್ಟು ಆ್ಯಡ್ ಮಾಡಿ. ಅಕ್ಕಿ ಹಾಕಿದ್ಮೇಲೆ ತಿರುಗಿಸ್ತಾನೇ ಇರಬೇಕು, ಇಲ್ಲದೆ ಹೋದರೆ ತಳ ಹಿಡಿದ್ಬಿಟ್ರೆ ಕಷ್ಟ, ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಸೈಡಲ್ಲಿ ನೀವು ತುಪ್ಪ ಇಟ್ಕೊಂಡು ತುಪ್ಪದಲ್ಲಿ ಚಕ್ಕೆ, 1 ತುಂಡು ಚಕ್ಕೆ, 3 ಲವಂಗ, 2 ಏಲಕ್ಕಿ ಹಾಕಿ ಒಗ್ಗರಣೆ ಕೊಟ್ಟು ಅದು ಇದರಲ್ಲೇ ಹಾಲಲ್ಲೇ ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡೋದ್ರಿಂದ ಆ ಚಕ್ಕೆ, ಏಲಕ್ಕಿ, ಲವಂಗದ ಸ್ಮೆಲ್ಲು ಆ ಹಾಲಿನಲ್ಲಿ ಮಿಕ್ಸ್ ಆಗುತ್ತೆ. ನಿಮಗೆ ಬೇಕಾದ್ರೆ ಹಾಕ್ಕೋಬೋದು, ಬೇಡದೆ ಬೇಡ. ಆದರೆ ಹಾಕಿ ಫಸ್ಟ್ ಮಾಡಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಇಷ್ಟಪಡಲ್ಲ, ಆದ್ರೂ ಫಸ್ಟ್ ಟೈಮ್ ನೀವು ಹಾಕಿ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ಬೇಡ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಬೋದು, ಚಕ್ಕೆ ಲವಂಗ ಬೇಕಾದರೆ ಬಿಟ್ಬಿಡಿ. ಒಬ್ಬೊಬ್ರು ಈ ಹಾಲಿಗೆ ಮಿಲ್ಕ್ ಮೇಡ್ ಆ್ಯಡ್ ಮಾಡ್ತಾರೆ. ಮಿಲ್ಕ್ ಮೇಡ್ ಬೇಡ, ಬೇರೆ ಕೋವಾ ಹಾಕಿ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಿಮ್ಗೆ ಬೇಕು ಅಂದರೆ ಮಿಲ್ಕ್ ಮೇಡ್ ಹಾಕ್ಕೊಂಡು ಮಾಡ್ಬೋದು. ಚಿಕ್ಕ ಕಡಾಯಿಯಲ್ಲಿ ಒಂದೇ 1 ಸ್ಪೂನು ತುಪ್ಪ ಹಾಕ್ಕೊಂಡು ಇದರಲ್ಲಿ 1 ಚಕ್ಕೆ, 3 ಲವಂಗ, 2 ಏಲಕ್ಕಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದೇ ಹಾಲಲ್ಲಿ ಮಿಕ್ಸ್ ಮಾಡಿ. ಈ ಹಾಲಿಗೆ ಈ ಚಕ್ಕೆ, ಲವಂಗ, ಏಲಕ್ಕಿಯನ್ನು ಹಾಕ್ಬಿಡಿ. ಅದು ಕುದಿಬೇಕಾದ್ರೆ ಅದರಲ್ಲಿ ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಸ್ಮೆಲ್ ಅದರೊಳಗೆ ಪಾಯಸದೊಳಗೆ ಇಳಿಯುತ್ತೆ. ಈ ಅಕ್ಕಿ ಕರೆಕ್ಟಾಗಿ ಬೇಯಬೇಕು, ತುಂಬ ಬೆಂದರೂ ಚೆನ್ನಾಗಿರಲ್ಲ. ಅಕ್ಕಿ ಬೇಯ್ತಾ ಹಾಲು ಸುಂಡುತ್ತೆ. ಆ ಸುಂಡ್ಬೇಕಾದ್ರೆ ನಿಮಗೆ ಇನ್ನೂ ಟೇಸ್ಟ್ ಕೊಡುತ್ತೆ ಹಾಲು. ಇದಕ್ಕೆ ಕೋವಾ, ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಜೊತೆ ಆಗೋದ್ರಿಂದ ಟೇಸ್ಟೇ ತುಂಬ ಚೆನ್ನಾಗಿ ಕೊಡುತ್ತೆ. ಈ ಕೇಸರಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಮಿಕ್ಸ್ ಮಾಡಿ, ಆವಾಗ ಅದು ಕಲರು ಚೇಂಜ್ ಆಗುತ್ತೆ. ಅದನ್ನು ಲಾಸ್ಟಲ್ಲಿ ನೀವು ಪಾಯಸಕ್ಕೆ ಆ್ಯಡ್ ಮಾಡಿ. ಈಗ ನೋಡಿ, ಅಕ್ಕಿ ಬೇಯ್ತು. ಈಗ ನೀವು ಶುಗರ್ ಆ್ಯಡ್ ಮಾಡಬೇಕು. ನೋಡಿ, ಈಗ ಶುಗರ್ ಆ್ಯಡ್ ಮಾಡಿ. ನೀವು ಅಕ್ಕಿ ಬೇಯೋ ಮೊದಲೇ ಶುಗರ್ ಆ್ಯಡ್ ಮಾಡಿದ್ರೆ ಅಕ್ಕಿ ಬೇಯಲ್ಲ. ಅಕ್ಕಿ ಬೆಂದ ಮೇಲೆ ನೀವು ಅನ್ನ ಆದಮೇಲೆ ಶುಗರ್ ಆ್ಯಡ್ ಮಾಡಬೇಕು. 150 ಗ್ರಾಮ್ ಸಕ್ಕರೆನ ನಾನು ಪಾಯಸಕ್ಕೆ ಈಗ ಆ್ಯಡ್ ಮಾಡ್ತಾ ಇದ್ದೀನಿ.
ಪಾಯಸ ಚೆನ್ನಾಗಿ ತಿರುಗಿಸ್ತಾ ಇರಿ. ಶುಗರ್ ಚೆನ್ನಾಗಿ ಮೆಲ್ಟ್ ಆದಮೇಲೆ ಕೋವನ ಅದಕ್ಕೆ ಆ್ಯಡ್ ಮಾಡೋಣ. ಈಗ ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಈಗ ನಾವು ಕೋವಾ ಹಾಕ್ಬಿಟ್ಟು ಹಾಗೆ ಮಿಕ್ಸ್ ಮಾಡೋಣ. ಒಂದು 50 ಗ್ರಾಮ್ಸ್ ಕೋವಾ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ತಿರುಗಿಸ್ತಾ ಕೋವಾ ಹಾಗೆ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆಗ್ತಾ ಪಾಯಸ ತಿಕ್ಕಾಗಿ ಬರುತ್ತೆ. ಈಗ ನಾನು ಈ ಸಾಫ್ರಾನ್ನ ಹಾಲಲ್ಲಿ ಇಟ್ಟಿದ್ದೀನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಸಾಫ್ರಾನ್ ನೋಡಿ ಹಾಲಲ್ಲಿ ಹಾಕಿ ಬಿಸಿ ಹಾಲಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಈ ಪಾಯಸಕ್ಕೆ ಮಿಕ್ಸ್ ಮಾಡ್ತೀನಿ. ಈಗ ಕೋವಾ ಎಲ್ಲ ಮಿಕ್ಸ್ ಆಯ್ತು, ಥಿಕ್ನೆಸ್ ಬಂತು. ಈಗ ನೋಡಿ ಪಾಯಸ ರೆಡಿ ಆಯ್ತು. ಕಡಾಯಿ ಇಟ್ಟಿದ್ದೀನಿ, ಅದರಲ್ಲಿ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಕಾದ್ಮೇಲೆ ಫಸ್ಟು ಚಿರಂಜಿ ಹಾಕ್ಕೊಳ್ತೀನಿ. ಇದು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ ಚಿರಂಜಿ ಫ್ರೈ ಮಾಡ್ಕೊಳ್ಳಿ. ಇದರಲ್ಲಿ ಬಾದಾಮಿ 1 ಟೇಬಲ್ ಸ್ಪೂನ್ ಹಾಕಿದ್ನಲ್ಲ ಅದನ್ನು ಇದ್ರಲ್ಲಿ ಹಾಕಿ ಫ್ರೈ ಮಾಡಿ. ಪಿಸ್ತಾನು 1 ಟೇಬಲ್ ಸ್ಪೂನ್ ಇದರಲ್ಲೇ ಹಾಕಿ ಫ್ರೈ ಮಾಡಿ. ಈಗ ಗೋಡಂಬಿನೂ ಕೂಡ ಇದರಲ್ಲೇ ಹಾಕಿ ಫ್ರೈ ಮಾಡ್ತಾರೆ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ಕ್ರಿಸ್ಪಾಗಿ ಆಗುತ್ತೆ. ಅದನ್ನು ನೀವು ಪಾಯಸದಲ್ಲಿ ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇದೆಲ್ಲ ಫ್ರೈ ಆಯಿತು. ಈಗ ನಾನು ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಪಾಯಸಕ್ಕೆ ಆ್ಯಡ್ ಮಾಡ್ತೀನಿ. ಪಾಯಸ ಈಗ ರೆಡಿಯಾಗಿದೆ. ಇದನ್ನ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು ನೀವು ಕಮೆಂಟ್ಸ್ ಮಾಡಿ. ಪಾಯಸ ಎಷ್ಟು ಸ್ವೀಟ್ ಬೇಕು ನೀವು ಅಷ್ಟು ಸ್ವೀಟ್ ಹಾಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.